ವರ್ಷಗಳಲ್ಲಿ ಬಹುಶಃ ಪ್ರಕೃತಿಗೂ ಅರ್ಥ ಆಗಿದೆ ಕಾಣುತ್ತೆ. ಈ ಭೂಮಂಡಲದಲ್ಲಿರುವಂತಹ ಮನುಷ್ಯರಿಗೆ ಒಟ್ಟಿಗೆ ಬದುಕೋದನ್ನ ತಾನು ತೋರಿಸ್ಬೇಕು ಅಂತ. ಹಾಗಾಗಿ ಪಂಚಾಂಗ ಮಾಡೋರು ಯುಗಾದಿ ಹಬ್ಬನ ಇದೇ ಟೈಮಿಗೆ, ರಂಜಾನ್ ಫಿಕ್ಸ್ ಮಾಡೋರು ಅಫ್ಕೋರ್ಸ್ ಚಂದ್ರನ ನಡಿಗೆ ಮೇಲೆ ಅಂತ ಅವ್ರು ಮಾಡೋ ಅಂಥದ್ದು, ಭೂಮಿ ಸುತ್ತ ಚಂದ್ರ ಸುತ್ತುವುದನ್ನ ಇಟ್ಕೊಂಡು ಮಾಡೋ ಅಂಥದ್ದು. ಬಟ್ ಒಟ್ಟಿನಲ್ಲಿ ಯುಗಾದಿ ಮತ್ತು ರಂಜಾನು ಅಕ್ಕಪಕ್ಕದಲ್ಲೇ ಬರ್ತಾ ಇರುವಂಥದ್ದು. ಇದು 2ನೇ ವರ್ಷ. ಸೊ ಕಳೆದ ವರ್ಷನೂ ನಾವು ಯುಗಾದಿ ರಂಜಾನ್ ಎರಡನ್ನೂ ಗಮನದಲ್ಲಿ ಇಟ್ಕೊಂಡು ಹೀಗೇನೆ ಒಂದು ಕವಿಗೋಷ್ಠಿಯನ್ನ ಮಾಡಿದ್ವಿ. ಸೊ ಪ್ರಕೃತಿ ನಮಗೆ ಕೊಟ್ಟ ವರದಾನ ಅಂತ ಅಂದ್ಕೊಂಡು ಅದು ಕೊಡ್ತಾ ಇರುವ ಸಂದೇಶವನ್ನ ನಮ್ಮ ಬದುಕಲ್ಲಿ ನಾವು ಅಳವಡಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ಬೇಕು ಅಂತ ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ. ಮೊದಲ ತಳಿ ತಲೆಗೊಂದು ತಲೆಯಂತೆ ಕಡಿಮ ತಲವಾರುಗಳು, ಒಂದು ಮತದವರಾಗಿದ್ದಕ್ಕೆ ಹೆಣವಾಗುವ ಜೀವಗಳು. ತಲೆಗೊಂದು ತಲೆಯಂತೆ ಕಡಿಮ ತಲವಾರುಗಳು, ಒಂದು ಮತದವರಾಗಿದ್ದಕ್ಕೆ ಹೆಣವಾಗುವ ಜೀವಗಳು. ಸತ್ತ ದಿನ ಡೊಳ್ಳು ನಗಾರಿ ಭರಪೂರ ಯಾತ್ರೆ, ಆವೇಶ ಆಕ್ರೋಶ ಉದ್ಘೋಷ. ರಸ್ತೆ ಪಕ್ಕದಂಗಡಿಗಳಿಗೆ ಕಲ್ಲು, ಕೈರುಗಳಿಗೆ ಬೆಂಕಿ, ಗಗನವಿರುವ ಉರಿಜ್ವಾಲೆ. ಚಿತೆಯಲ್ಲಿ ನೆಚ್ಚಿದ್ದವರ ಒಡಲಲ್ಲಿ, ಚಿತೆಯಲ್ಲಿ ನೆಚ್ಚಿದ್ದವರ ಒಡಲಲ್ಲಿ. ಪ್ರವಾಹದೋಪಾದಿಯಲ್ಲಿ ಸಾಲೋಸಾಲು, ಕಂಡವರು ಕಾಣದವರು, ಕಂಡೂ ಕಾಣದಂತಿದ್ದವರು. ಕ್ಯಾಮರಾ ಮೈಕು ಹಿಡಿದವರು ಕೇಳಿದ್ದನ್ನೇ ಕೇಳುವರು, ಹೇಳಿದ್ದನ್ನೇ ಹೇಳುವರು. ಶುರು ಎಣಿಕೆಯ ಕಾರ್ಯ ಏರುತ್ತಲೇ ಇದೆ ಲಕ್ಷ ಲಕ್ಷಗಳ ಲೆಕ್ಕದಲ್ಲಿ. ಹಣ, TRP, ಲೈಕು, ಕಾಮೆಂಟುಗಳ ತೋರಣ. ಏರುತ್ತಲೇ ಇದೆ ಲಕ್ಷ ಲಕ್ಷಗಳ ಲೆಕ್ಕದಲ್ಲಿ ಹಣ, TRP, ಲೈಕು, ಕಾಮೆಂಟುಗಳ ತೋರಣ. ವಾದ ಪ್ರತಿವಾದ, ಟೀಕಾ ಪ್ರಹಾರಗಳ ಭಾಷಣ. ಕೆಲ ದಿನಗಳ ನಂತರ ಇತ್ತ ಮತ್ತದೇ 3 ಮತ್ತೊಂದು ಜನ. ಹಳೆಯ ಯಜಮಾನನ ಬಳಿ ಕೂಲಿ, ಬಣ್ಣ ಮಾಸಿದ ಗೋಡೆ, ಹೊತ್ತಿದ ಕಂಗಳು, ಬಾಡಿದ ಮೊಗ, ಎಳೆಯಲೇಬೇಕಾದ ಸಂಸಾರದ ಮಗ. ಆಯಾಸದ ನಿಟ್ಟುಸಿರು ಅವರಿಗವರಷ್ಟೇ ನಿಂತರು. ಅತ್ತ ಮತ್ತೊಂದು ಬೆಳಗು, ಹೊಸ ವಿವಾದದ ಚರ್ಚೆ, ಶಾಂತಿ ಅಭಿವೃದ್ಧಿಯ ಮಂತ್ರ. ಮಾಂಸದ ಚೂರು ಹೊತ್ತೊಯ್ದಿರುವೆ, ನೆತ್ತರು ನೆಕ್ಕಿ ನೆಲ ಸಾರಿಸಿದ ನಾಯಿ. ದಿಗಂತದಿ ಮರೆಯಾಗುವ ಸೂರ್ಯ, ದಡಕ್ಕಪ್ಪಳಿಸುವ ಸಾಗರದ ಅಲೆಗಳು. ಕವಿತೆ ಹೆಸರು ಹೆಣ ಅನಾಥವಾಗಿದೆ. ಹೆಣ ಅನಾಥವಾಗಿದೆ. ನಮಗಾರು ಲಿಂಗ ದೀಕ್ಷೆಯನ್ನ ನೀಡಲಿಲ್ಲ. ನಮಗಾರು ಲಿಂಗ ದೀಕ್ಷೆಯನ್ನ ನೀಡಲಿಲ್ಲ. ನಾವೇ ವಿಭೂತಿಯನ್ನು ಹಚ್ಚಿಕೊಳ್ಳುವ ಪದ್ಧತಿಯನ್ನು ರೂಢಿಸಿಕೊಂಡಿದ್ದೇವೆ. ನಮಗಾರು ಲಿಂಗ ದೀಕ್ಷೆಯನ್ನ ನೀಡಿಲ್ಲ. ನಾವೇ ವಿಭೂತಿಯನ್ನು ಹಚ್ಚಿಕೊಳ್ಳುವ ಪದ್ಧತಿಯನ್ನ ರೂಢಿಸಿಕೊಂಡಿದ್ದೇವೆ. ನಮಗಾರು ಉಪನಯನವನ್ನ ಮಾಡಿಲ್ಲ. ನಾವೇ ನಮ್ಮ ಕಸುಬಿನ ನೂಲನ್ನು ಜನಿವಾರ ಮಾಡಿ ಹಾಕಿಕೊಂಡಿದ್ದೇವೆ. ನಮಗಾರು ಉಪನಯನ ಮಾಡಿಲ್ಲ. ನಾವೇ ನಮ್ಮ ಕಸುಬಿನ ನೂಲನ್ನು ಜನಿವಾರ ಮಾಡಿ ಹಾಕಿಕೊಂಡಿದ್ದೇವೆ. ನಮಗೆ ಯಾವ ಹುಲ್ಲನ್ನು ಬೋಧಿಸಿಲ್ಲ. ನಾವೇ ಯಲಮೂರಪ್ಪನ ಸರಿಗೆಯನ್ನು ಕೈಯಲ್ಲಿ ಹಾಕಿಕೊಂಡಿದ್ದೇವೆ. ನಮಗೆ ಯಾವ ಹುಲ್ಲನ್ನು ಬೋಧಿಸಿಲ್ಲ. ನಾವೇ ಯಮನೂರಪ್ಪನ ಸರಿಗೆಯನ್ನ ಕೈಯಲ್ಲಿ ಹಾಕಿಕೊಂಡಿದ್ದೇವೆ. ಈಗ ಊರ ಹೊರಗಿನ ಸುಡುಗಾಡಿನ ಜಾಗವನ್ನ ಊರ ಒಳಗಿನ ಜಾತಿಯವರೆಲ್ಲರೂ ಹರಿದು ಹಂಚಿಕೊಂಡಿದ್ದಾರೆ. ಊರ ಒಳಗಿನ ಜಾತಿಯವರೆಲ್ಲರೂ ಹರಿದು ಹಂಚಿಕೊಂಡಿದ್ದಾರೆ. ನಮ್ಮನ್ನು ವಿಭೂತಿಯವರು ಹೂಳಲು ಬಿಡುತ್ತಿಲ್ಲ. ನಮ್ಮ ಹೆಣವನ್ನು ವಿಭೂತಿಯವರು ಹೂಳಲು ಬಿಡುತ್ತಿಲ್ಲ. ಜನಿವಾರದವರು ಸುಡಲು ಬಿಡುತ್ತಿಲ್ಲ. ಇಸ್ಲಾಮಿನವರು ಗೋರಿಯೊಳಗೆ ಸೇರಿಸಿಕೊಳ್ಳುತ್ತಿಲ್ಲ. ಹೆಣ ಅನಾಥವಾಗಿ ಬಿದ್ದಿದೆ ಸರ್ವ ಧರ್ಮ ಸಮಾನತೆಯ ಭಾರತದಲ್ಲಿ. ಹೆಣ ಅನಾಥವಾಗಿ ಬಿದ್ದಿದೆ ಸರ್ವ ಧರ್ಮ ಸಮಾನತೆಯ ಭಾರತದಲ್ಲಿ. ನಾನು ಇವತ್ತಿಲ್ಲಿ ಓದ್ತಿರುವಂತಹ ಕವಿತೆಯ ಶೀರ್ಷಿಕೆ ಅಂತರ್ಮುಖಿ. ನಾನೀಗ ಬಣ್ಣ ಕಳಚಿ ನಿಂತಿರುವೆ. ಶಾಖದ ನಗು ಎಂದಿಗೂ ನಿರ್ಜೀವ. ಬೆನ್ನ ಗಾಯವು ಉರಿಯುತ್ತಲೇ ಇದೆ.
ತಲೆಯ ಭಾರ ತಾಳಲಾರದು. ಓಡುವ ಕಾಲಿಗೆ ವಿರಾಮವಿಲ್ಲ, ಕಣ್ಣಲ್ಲೇ ನೀರಿಲ್ಲ, ಇನ್ನು ಬೆವರಿನ ಮಾತಲ್ಲಿ. ನನ್ನದು ಈಗ ಅಸಹಾಯಕ ಸ್ಥಿತಿ, ಅಂತರ್ಮುಖಿ ಬದುಕು. ಅರಿವೆ ಅವಿತು ಕುಳಿತಿರಲು ಕದಮ ತಟ್ಟುವರಾರು. ಆಶಯವ ಮರೆತ ಜೀವಕ್ಕೆ ಆದರ್ಶ ಇರಬಹುದೇ? ಆರಂಭ ಅಂತ್ಯದ ಅಂತರದಲ್ಲಿ ಸಿಲುಕಿದ ಅತಂತ್ರ ಅಲೆಮಾರಿ ನಾನು. ಬರೆಯಬೇಕಿದೆ ಶಾಹಿ ಖಾಲಿಯಾಗುವ ಒಳಗೆ, ಹರಿದ ಪತ್ರಕ್ಕೆ ಅಂಟು ಬೇಕಿದೆ. ಕದ್ದ ಪದಗಳಿಗೆ ಎಲ್ಲಿದೆ ಅರ್ಥ? ವಿಚಿತ್ರ ವಿಮರ್ಶೆಯಲ್ಲಿ ಸಿಲುಕಿದ ನಾನು ಏನನ್ನು ಗೀಚುತ್ತಿರುವೆ, ಅರ್ಥವಾದರೂ ಅರ್ಥವಾಗದ ಜನಕ್ಕೆ ಹೇಳಲು. ವಿಶಾಲ ಆಕಾಶದಲ್ಲಿ ನಿರ್ಜೀವ ನಕ್ಷತ್ರಗಳು, ಕಪ್ಪು ನೆಲದಲ್ಲಿ ಬಣ್ಣವಿಲ್ಲದ ಹೂವು. ನಕ್ಷತ್ರವು ಹೂವು ಕಾಯುತ್ತಲೇ ಇರುವೆ. ಕಲ್ಲಾದ ಬದುಕು ಕಲ್ಲು ಸಕ್ಕರೆ ಆಗುವುದೆಂದು, ಸವಿದ ಬದುಕಿಗೆ ಸವಿಯುವ ಆಸೆ, ಬಾಡಿದ ಬಳ್ಳಿಗೆ ಚಿಗುರುವ ಆಸೆ. ಧನ್ಯವಾದ. ನನ್ನ ಶೀರ್ಷಿಕೆ ಬಂದು ದುಡಿಯುವ ಮತ್ತು ದಣಿಯುವ ಅಂತ. ಸಿರಿವಂತ ದಣಿಯವ ಬಡವಾನಿ ದಣಿದವ, ಸಿರಿವಂತ ದಣಿಯವ ಬಡವಾನಿ ದಣಿದವ. ಜೋಪಡಿ ಒಳಗ ರೊಟ್ಟಿಯ ತುಣುಕಿಲ್ಲ, ತುತ್ತ ಕೂಳಿಗೆ 3 ಹೊತ್ತು ನೀ ದುಡಿದಿಲ್ಲ, ತುತ್ತ ಕೂಳಿಗೆ ನೀ 3 ಹೊತ್ತು ದುಡಿದಿಲ್ಲ. ಸಿಕ್ಕುವ ತುತ್ತು ಅನ್ನಕ್ಕ ಲೆಕ್ಕವಿಲ್ಲದ ಮಂದಿ ಹೊತ್ತು ಕಾದಾರಲ್ಲ ಯಪ್ಪ, ಹೊತ್ತು ಕಾದಾರಲ್ಲ. ಜೀವದ ಉಸಿರು ಶ್ರಮದ ಬೆವರು, ಜೀವದ ಉಸಿರು ಶ್ರಮದ ಬೆವರು. ಬಸಿದು ದುಡಿದರು ಸಾಹುಕಾರರ ಪ್ಲಾಸ್ಟಿಕ್ ಕರಳು ಕರಗಿಲ್ಲ ಯಪ್ಪ, ಪ್ಲಾಸ್ಟಿಕ್ ಕರಳು ಕರಗಿಲ್ಲ. ಬೆಂಕಿ ಬಿಸಿಲಾಗ ಹಗಲೆಲ್ಲ ದುಡಿದು ದಣದಾನ, ಮಂದಿ ಮಾತಿಗೆ ಮರುಳಾಗಿ ಅವನ ಮ್ಯಾಲ ಇವಾಗ ಅನುಮಾನ. ತನ್ನ ಹುಚ್ಚಾಟಕ್ಕ ರಾತ್ರಿ ಅವನ್ನ ಒದ್ದಾನ, ಕೊಳವಿಗೆ ಒಡೆದಾನ, ಬಾರ್ಕೊಲ್ಲೆ ಬಡದಾನ. ನಮ್ಮಪ್ಪ ಬಾರ್ಕೊಲ್ಲೆ ಬಡದಾನ. ಜೀತಕ್ಕ ಬಿಟ್ಟಿದ್ದಿ ವರ್ಷಕ್ಕ ಬರ್ತಿದ್ದಿ, ಜೀತಕ್ಕ ಬಿಟ್ಟಿದ್ದಿ ವರ್ಷಕ್ಕ ಬರ್ತಿದ್ದಿ. ಹೊಸ ಅರಿವು ನನಗಿಲ್ಲ ಚಂದಾನ ಮಾತಿಲ್ಲ, ಹೊಸ ಅರಿವು ನನಗಿಲ್ಲ ಚಂದಾನ ಮಾತಿಲ್ಲ. ನೀ ಎಂತ ತಂದಿ ನಮ್ಮನ ಯಾಕ ಕುಂದಿ, ನೀ ಎಂತ ತಂದಿ ನಮ್ಮನ ಯಾಕ ಕುಂದಿ ಯಪ್ಪ, ನಮ್ಮನ ಯಾಕ ಕುಂದಿ. ಪಾಟಿ ಚೀಲ ಕೊಟ್ಟು ನೀ ಸಾಲಿಗೆ ಕಳಿಸಿಲ್ಲ, ಹಸಿವಿನ ಚೀಲ ಕೊಟ್ಟು ದೊರೆ ಮಂದ್ಯಾಗ ಕುರಿ ಮಂದ್ಯಾಗ ಬಿಟ್ಟು ಹೊಂಟಲ್ಲ ಯಪ್ಪ, ಬಿಟ್ಟು ಹೊಂಟಲ್ಲ. 4 ಅಕ್ಷರದ ತರುಬಿಗೆ ಸಾಲಿ ಕಲಿತಿಲ್ಲ, 4 ಅಕ್ಷರದ ತರುಬಿಗೆ ಸಾಲಿ ಕಲಿತಿಲ್ಲ. ಸಣ್ಣವರು ದುಡಿವಾಗ ಎಲುಬು ಬಲ್ತಿಲ್ಲ ಯಪ್ಪ, ಎಲುಬು ಬಲ್ತಿಲ್ಲ. ಹಳೆಯಕ್ಕೆ ಬಂದ ಹೆಣ್ಣಿನ ಮೇಲ ಸಿರಿವಂತ ಅಜ್ಜನ ಕಣ್ಣು ಬಿದ್ದೈತೋ ಯಪ್ಪ, ಸಿರಿವಂತ ಅಜ್ಜನ ಕಣ್ಣು ಬಿದ್ದೈತೋ ಯಪ್ಪ. ಜೋಪಾನ ಜತ್ನ ಮಾಡದಿದ್ರ ರೆಂಬಿ ಕೊಂಬಿಗೆ ಕತ್ನ ಕೊಡಬೇಕು ಯಪ್ಪ, ಕತ್ನ ಕೊಡಬೇಕು ಯಪ್ಪ. 3 ಹೆಣ್ಣು 2 ಗಂಡು ಪ್ರಪಂಚ ಕಂಡಿಲ್ಲ, 3 ಹೆಣ್ಣು 2 ಗಂಡು ಪ್ರಪಂಚ ಕಂಡಿಲ್ಲ. ಹಡಿವಾಗ ದುಡಿಮ್ಯಾಗ ಬಿದ್ದು ಹುಸಿಯಾಗಿ ಬಿಟ್ಟಾರಲ್ಲ, ಹಡಿವ್ಯಾಗ ದುಡಿಮ್ಯಾಗ ಬಿದ್ದು ಹುಸಿಯಾಗಿ ಬಿಟ್ಟಾರಲ್ಲ ಯಪ್ಪ, ಹುಸಿಯಾಗಿ ಬಿಟ್ಟಾರಲ್ಲ. ಅವ್ವನ ಸೆರಗ ಹಿಡಿದು ದುಡಿತಾರ ನಮ್ಮ ಅಕ್ಕ ತಂಗಿ, ಅವ್ವನ ಸೆರಗ ಹಿಡಿದು ದುಡಿತಾರ ನಮ್ಮ ಅಕ್ಕ ತಂಗಿ. ಹೆಣ್ಣಿವರು ಹೊಟ್ಟೆಗೂ ಬರ ಬಟ್ಟೆಗೂ ಬರ, ಮುಪ್ಪಾದ ಮುದುಕಾನೋ ಹಗಲಿರು ಕುಡುಕಾನೋ, ಮುಪ್ಪಾದ ಮುದುಕಾನೋ ಹಗಲಿರು ಕುಡುಕಾನೋ. ಇವರಿಗೆ ಆಗಿ ಬರ್ತಾನವರ, ಇವರಿಗೆ ಆಗಿ ಬರ್ತಾನವರ. ಧನ್ಯವಾದ. ಕವನದ ಶೀರ್ಷಿಕೆ ಪ್ರಳಯಾನ. ಅವರ ಅರಿದ ಯೋನಿ ಇವನ ಕಣ್ಬಟ್ಟೆಯ ಬದುಕು, ಅವರ ಅರಿದ ಯೋನಿ ಇವನ ಕಣ್ಬಟ್ಟೆಯ ಬದುಕು. ಅವನ ತಾಯ್ತನ ಅವಳ ಗಂಡಸ್ತನ ನಮಗೆ ಬೇಕಿದೆ. ಸುರಿವ ಮುಟ್ಟಿನ ನೆತ್ತರೆ ಪರಮಶ್ರೇಷ್ಠ ಪರಮ ಮೂಲ ಜಗದಾದಿಗೆ ಕಾಮ ಆತ್ಮಸತ್ಯವಲ್ಲ, ಕಾಮ ಆತ್ಮಸತ್ಯವಲ್ಲ. ಅನುಕಣದ ಇರುವೆಯಿಂದಿಳಿದು ಬ್ರಹ್ಮಾಂಡ ಭೇದಿಸುವ ಭ್ರಮೆಯೊತ್ತವರಿಗೆ ಕಾಳನ ಮುಂದಡಿ ಇಡುವ ಹೂ ಹೆಜ್ಜೆ ರಕ್ಷಕ ನರ್ತನವೆರಡೂ ಒಂದೇ. ಅನುಕಣದ ಇರುವೆಯಿಂದಿಳಿದು ಬ್ರಹ್ಮಾಂಡ ಭೇದಿಸುವ ಭ್ರಮೆಯೊತ್ತವರಿಗೆ ಕಾಳನ ಮುಂದಡಿ ಇಡುವ ಹೂ ಹೆಜ್ಜೆ ರಕ್ಕಸ ನರ್ತನ ಎರಡೂ ಒಂದೇ. ಎಲ್ಲಕ್ಕೂ ಚಿತ್ತವೃತ್ತಿಯೇ ಕಾರಣ. ಪ್ರತಿಕ್ಷಣ ಪರಿಶುದ್ಧತೆಯ ಕ್ರಿಯೆ ಸಕ್ರಿಯವಾಗಿ ನಡೆಯುತ್ತಲೇ ಇರಬೇಕು, ವೃತ್ತದ ಸುತ್ತಲಿನ ಪರಿಧಿಯಂತೆ. ತನುಮನ ಬುದ್ಧಿ ಭಾವಗಳಿಗೆ ರಕ್ತ ಮಾಂಸದ ಮುದ್ದೆ ನರಕಪಾಳ ಅಸ್ಥಿಗಳ ದೇಹದಲ್ಲಿ ದಯೆ, ಕರುಣೆ, ಪ್ರೀತಿ, ಪ್ರೇಮ, ಶಾಂತಿ, ಸಹಬಾಳ್ವೆಯ ಆಂತರ್ಯದ ಸೊಗಸು ಸಾಕ್ಷಾತ್ಕರಿಸಿ ನಿರ್ಮಲ ಚಿತ್ತದ ಮಗುವಾಗಬೇಕು, ಮನುಷ್ಯನಾಗಬೇಕು. ಕುಲಮತಗಳ ಮೀರಿ ಈಗರ್ಜಿ ಮತಜೀದು ಮಂದಿರಗಳಲ್ಲಿ ಬೆತ್ತವಿಡಿದು ಕುಣಿಸುವ ಧರ್ಮ ಗುರುಗಳೆದುರು ಗರಬಡಿದವರಾಗಬಾರದು, ಮನುಷ್ಯನಾಗಬೇಕು. ಕುಲಮತಗಳ ಮೀರಿ ಈಗರ್ಜಿ ಮತಜೀದು ಮಂದಿರಗಳಲ್ಲಿ
ಬೆತ್ತ ಬಿಡಿದು ಕುಣಿಸುವ ಧರ್ಮಗುರುಗಳೆದುರು ಗರಬಡಿದವರಾಗಬಾರದು. ಎಚ್ಚರೆಚ್ಚರ, ಮಿದುಳ ಭಾಷೆ, ಹೃದಯದ ಭಾವಗಳನ್ನ ಗಿರಿವಿಡಬಾರದು. ಎಚ್ಚರೆಚ್ಚರ, ಮಿದುಳ ಭಾಷೆ, ಹೃದಯದ ಭಾವಗಳನ್ನ ಗಿರಿವಿಡಬಾರದು, ಗುಜುರಿ ಸೇರಿಸಬಾರದು. ಅರಿವಿನೆಚ್ಚರ, ವೈಚಾರಿಕ ಆಧ್ಯಾತ್ಮದ ಆದಿಮೂಲ ಹೃದಯ ನಮ್ಮದಾಗಬೇಕು. ರಾಮನ ಮಡಿಲಲ್ಲಿ ರಹೀಮನಿದ್ದಾನೆ, ರಾಮನ ಮಡಿಲಲ್ಲಿ ರಹೀಮನಿದ್ದಾನೆ, ಕೃಷ್ಣನ ತೋಳಲ್ಲಿ ಕ್ರಿಸ್ತನಿದ್ದಾನೆ. ನಮ್ಮೆದೆಯಲ್ಲಿ ಮನುಷ್ಯತ್ವ ನೆಲೆಸಬೇಕಾಗಿದೆ ಅಷ್ಟೇ. ಹುಟ್ಟು ಸಾವಿನ ಕಾಲಯಾನದಲ್ಲಿ ಅಮೇಧ್ಯೆಯಿಂದಿಡಿದು ಎಲ್ಲ ಕೌತುಕ, ಕಲ್ಲನ, ಅಸಹ್ಯಗಳು ಕ್ಷಣಿಕವೇ. ಪಂಕಿಳನೂ ಪರಮಶ್ರೇಷ್ಠನೇ, ಪಂಕಿಳನೂ ಪರಮಶ್ರೇಷ್ಠನೇ. ಅರಳುವ ವ್ಯವಧಾನ ಬೇಕಷ್ಟೇ. ಎದೆಯ ಗಬ್ಬರದಲ್ಲಿ ಗೌರ್ಯದ ಬೆಂಕಿಯಷ್ಟೇ ಇರುವುದಿಲ್ಲ, ಹಸಿರು ಗಣ್ಣಿನ ತಣ್ಣನೆಯ ಪ್ರೇಮವೂ ಇದೆ. ಮಹದಾನಂದ, ಎದೆ ಬಿರಿಯುವ ನೋವು, ಹೀಗೆ ಸಮಸ್ತವೂ ವ್ಯತಿರಿಕ್ತ, ಶೂನ್ಯದಲ್ಲಿನ ಅನಂತದಂತೆ. ಹಾಗಾಗಿ ಉರಿದುರಿದು ದಾವನಾಡವಾಗದೆ ಅರಿವಿನೊಳಗನ್ನ ತೆರೆದು ಬೆಳಕ ಪಸರಿಸುತ್ತಾ ಮಗುವಿನಿಂದ ಮನುಷ್ಯನಾಗಬೇಕು. ಬಾಹುಬಲಿಯ ಸೋಲಿನ ಗೆಲುವು, ಕರಮಚಂದ್ರ ಗಾಂಧಿಯ ಶಾಂತಿಯ ಯುದ್ಧ, ಪರಮಹಂಸ ವಿವೇಕರ ಸಹಬಾಳ್ವೆಯ ಆಧ್ಯಾತ್ಮ, ಕತ್ತಲಿನೊಳಗಿನ ಬೆಳಕಿನ ಬುದ್ಧ, ಹೀಗೆ ತತ್ವಗಳ ದರ್ಶಿಸಿ ಮನುಷ್ಯನಾಗಬೇಕು. ಮಗುವಾಗಿ ಹುಟ್ಟಿ ಮನುಷ್ಯನಾಗಿ ಲೀನವಾಗಬೇಕು ಕಾಲಯಾನದಲ್ಲಿ. ಮಗುವಾಗಿ ಹುಟ್ಟಿ ಮನುಷ್ಯನಾಗಿ ಲೀನವಾಗಬೇಕು ಕಾಲಯಾನದಲ್ಲಿ. ಮಗುವಿನಿಂದ ಮನುಷ್ಯನಾಗುವುದು ಅಷ್ಟು ಸಲೀಸಲ್ಲ, ಮಗುವಿನಿಂದ ಮನುಷ್ಯನಾಗುವುದು ಅಷ್ಟು ಸಲೀಸಲ್ಲ. ಧನ್ಯವಾದಗಳು. ನನ್ನ ಕವಿತೆಯ ಶೀರ್ಷಿಕೆ ಪ್ರಶ್ನೆ ಇಲ್ಲವೇ. ಪ್ರಶ್ನೆ ಇಲ್ಲವೇ. ಯುವಕರು ಮೌನದ ಹಕ್ಕಿಗಳೇ, ಯುವಕರು ಮೌನದ ಹಕ್ಕಿಗಳೇ, ಹಕ್ಕಿಗಳ ಕನಸು ಹೊಡೆದು ಹಾರಿ ಹೋಯಿತೆ, ಹಕ್ಕಿಗಳ ಕನಸು ಹೊಡೆದು ಹಾರಿ ಹೋಯಿತೆ. ಯುವಕರು ಮೌನದ ಹಕ್ಕಿಗಳೇ. ಹುಡುಗಿನ ಸದ್ದಂತಿದೆ ನಿರುದ್ಯೋಗದ ನಗೆ, ಧರ್ಮದ ನೆರಳು ಸುರಿಯದ ಕಾರ್ಮೋಡವಾಗಿದೆ. ಹುಡುಗಿದ ಸದ್ದಂತಿದೆ ನಿರುದ್ಯೋಗದ ನಗೆ, ಧರ್ಮದ ನೆರಳು ಸುರಿಯದ ಕಾರ್ಮೋಡವಾಗಿದೆ. ಈ ದಾರಿ ಕತ್ತಲಲ್ಲವೇ, ಪ್ರಶ್ನೆ ಇಲ್ಲವೇ. ಈ ದಾರಿ ಕತ್ತಲಲ್ಲವೇ, ಪ್ರಶ್ನೆ ಇಲ್ಲವೇ. ಮೂಢನಂಬಿಕೆಯ ಭಯದ ಬಲೆಯ ಬಿಡಿಸುವವರಿಲ್ಲವೇ, ಮೂಢನಂಬಿಕೆಯ ಭಯದ ಬಲೆಯ ಬಿಡಿಸುವವರಿಲ್ಲವೇ. ಉರಿಯುವ ಧರ್ಮದ ಕಿಡಿಯ ಆರಿಸುವವರಿಲ್ಲವೇ, ಉರಿಯುವ ಧರ್ಮದ ಕಿಡಿಯ ಆರಿಸುವವರಿಲ್ಲವೇ. ಗಡಿ ಕದನಗಳ ಮೃಗಜಾಲಕ್ಕೆ ಕಡಿವಾಣವಿಲ್ಲವೇ, ರಾಜಕೀಯ ಮಿಂಚಿನ ಝಳಕ್ಕೆ ಕೊನೆಯಿಲ್ಲವೇ. ಗಡಿ ಕದನಗಳ ಮೃಗಜಾಲಕ್ಕೆ ಕಡಿವಾಣವಿಲ್ಲವೇ, ರಾಜಕೀಯ ಮಿಂಚಿನ ಜಡಕ್ಕೆ ಕೊನೆಯಿಲ್ಲವೇ. ಯುವ ಹಕ್ಕಿಗಳಿಗೆ ಪ್ರಶ್ನೆ ಇಲ್ಲವೇ, ಉತ್ತರವಿಲ್ಲವೇ. ಯುವ ಹಕ್ಕಿಗಳಿಗೆ ಪ್ರಶ್ನೆ ಇಲ್ಲವೇ, ಉತ್ತರವಿಲ್ಲವೇ. ನಂಬಿಕೆಗೆ ಬೆಲೆ ಇಲ್ಲದ ಖಾಸಗೀಕರಣ ತಂತ್ರಗಳು, ನ್ಯಾಯ ಕುಸಿಯುವ ಬಹಿರಂಗ ವ್ಯವಸ್ಥೆಗಳು. ನಂಬಿಕೆಗೆ ಬೆಲೆ ಇಲ್ಲದ ಖಾಸಗೀಕರಣ ತಂತ್ರಗಳು, ನ್ಯಾಯ ಕುಸಿಯುವ ಬಹಿರಂಗ ವ್ಯವಸ್ಥೆಗಳು. ಪಂಚಭೂತಗಳನ್ನು ಸೀಳಿ ತಿನ್ನುವ ಆಸೆಯ ಭೂತಗಳು, ಪಂಚಭೂತಗಳನ್ನು ಸೀಳಿ ತಿನ್ನುವ ಆಸೆಯ ಭೂತಗಳು. ಪ್ರತಿರೋಧವಿಲ್ಲದ ಯುವ ಹೆಜ್ಜೆಗಳು, ಪ್ರತಿರೋಧವಿಲ್ಲದ ಯುವ ಹೆಜ್ಜೆಗಳು. ಒಳಗೆ ಕತ್ತಲಿನ ಸತ್ಯ, ಹೊರಗೆ ಬೆಳಕಿನ ಸುಳ್ಳು. ಒಳಗೆ ಕತ್ತಲಿನ ಸತ್ಯ, ಹೊರಗೆ ಬೆಳಕಿನ ಸುಳ್ಳು. ಗಾಢ ಮೌನವ ಸರಿಸುವ ಬಿರುಗಾಳಿಯಾಗು, ಗಾಢ ಮೌನವ ಸರಿಸುವ ಬಿರುಗಾಳಿಯಾಗು. ಪ್ರಶ್ನೆಯೇ ಅಸ್ತ್ರ, ಉತ್ತರವೇ ಶಕ್ತಿ. ಪ್ರಶ್ನೆಯೇ ಅಸ್ತ್ರ, ಉತ್ತರವೇ ಶಕ್ತಿ. ನೀನೇ ಬದಲಾವಣೆ, ನೀನೇ ಹೊಸ ಭವಿಷ್ಯ. ನೀನೇ ಬದಲಾವಣೆ, ನೀನೇ ಹೊಸ ಭವಿಷ್ಯ. ಎಲ್ಲರೊಂದಾಗಿ ಬೆಳಕಾಗಲಾರೆವೆ, ಎಲ್ಲರೊಂದಾಗಿ ಬೆಳಕಾಗಲಾರೆವೆ, ಪ್ರಶ್ನಿಸಲಾರೆವೆ. ಬೆಳಕಾಗಲಾರೆವೆ, ಪ್ರಶ್ನಿಸಲಾರೆವೆ. ಧನ್ಯವಾದ. ನಾನು ಬರೆದಿರುವಂತಹ ಕವಿತೆಯ ಶೀರ್ಷಿಕೆ ಅಪೇಕ್ಷೆ, ಉಮ್ಮೀದ್, ಹೋಪ್ ಅಂತ. ಇದರ ಸಾರಾಂಶ ಏನಂದ್ರೆ, ರಕ್ತದ ಸಂಬಂಧ ಹೆಚ್ಚಾಗಿ ಪ್ರೇಮ ಹಾಗೂ ಮಾನವೀಯತೆಯ ಸಂಬಂಧಗಳು ಸದಾ ಅದು ಉಳಿಯುವಂಥದ್ದು. ಯಾಕಂದ್ರೆ ನನಗೆ ಕನ್ನಡ ಎಂದು ಓದಲಿಲ್ಲ, ನಾನು ಕಲ್ತ್ಕೊಂಡಿರುವಂಥ ಭಾಷೆ. ಹಾಗಾಗಿ
ಸ್ವಲ್ಪ ಉಚ್ಚಾರಣೆಗಳಲ್ಲಿ ವ್ಯತ್ಯಾಸಗಳಾಗಬಹುದು. ಸಂಬಂಧಗಳು, ಪ್ರೇಮದ ಸಂಬಂಧಗಳು, ಮಾನವೀಯತೆಯ ಸಂಬಂಧಗಳು ಸದಾ ಅದು ಹಾಗೇನೆ ಹಸಿರುವಾಗಿರುವಂಥದ್ದು. ದ್ವೇಷ ವ್ಯಾಪಾರ ಮಾಡುವವರು, ಈ ಸಂಬಂಧಗಳಲ್ಲಿ ಒಡೆಯುವಂಥ ಕೆಲಸ ಮಾಡುವವರು, ಅವರು ನಾವು ಜಯ ಭಾರಿಸಿದೀವಿ ಅಂತ ತಿಳ್ಕೊಂಡಿರುವವರು, ಅದು ತಾತ್ಕಾಲಿಕವಾಗಿರುವಂತಹ ಜಯ ಅಷ್ಟೇನೆ. ನಿಜವಾಗ್ಲೂ ಕೂಡ ಪ್ರೇಮದನೆ ಯಾವಾಗಲೂ ಜಯ ಬರ್ತದೆ ಅಂತ ಅದು ಒಂದು ಭಾಗ. ಇನ್ನೊಂದು ದ್ವೇಷ, ತಾರತಮ್ಯತೆ, ಆಮೇಲೆ ನ್ಯಾರೋ ಮೈಂಡೆಡ್ನೆಸ್, ಭೇದ ಭಾವಗಳು ಇವೆಲ್ಲ ಕೂಡ ಕಪ್ಪು ಚುಕ್ಕಿಗಳು ನಮ್ಮ ಸಮಾಜದ ಮೇಲೆ. ಉಜ್ವಲ ನಮ್ಮ ಮುಂಜಾನೆ ಅಥವಾ ಕಿರಣಗಳನ್ನು ಅದು ಗ್ರಹಣಿಸುವಂಥದ್ದು ಈ ಭಾವನೆಗಳು. ಇಂಥ ಭಾವನೆಗಳಿಗೆ ನಾವು ಇವಾಗ ಸಹಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ಇನ್ನು ಮುಂದೆ ಅದು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯತೆ ಇಲ್ಲ ಅಂತ. ಇನ್ನೊಂದು ಭಾಗದಲ್ಲಿ ಹೇಳ್ತೇನೆ, ನಮಗೆ ಬೇಕಾಗಿರುವಂತಹ ಎಂಥ ವಾತಾವರಣ, ಎಂಥ ಪರಿಸರ ಅಂದ್ರೆ ಎಲ್ಲಾ ಬಣ್ಣಗಳು ಸೇರಿ ಒಂದೇ ಬಣ್ಣವಾಗಬೇಕು. ಆ ಬಣ್ಣ ಮೈತ್ರಿತನದ ಬಣ್ಣ. ಆ ಬಣ್ಣ ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಅದು ಉಜ್ವಲಿಸುವಂತಹ ಬಣ್ಣವಾಗಬೇಕು ಅಂತ. ಯೂನಿಟಿ, ಸಾಲಿಡ್ಯಾರಿಟಿ, ಹಾರ್ಮೋನಿ, ಇಂಥ ಒಂದು ಆದರ್ಶಗಳನ್ನು ಜನ ತಡೆ ಹಿಡಿಯುವುದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಕೆಲವರು, ಅನೇಕರು ಇದಕ್ಕೆ ಪ್ರೋತ್ಸಾಹನೆ ನೀಡ್ತಿದ್ದಾರೆ. ನಮ್ಮೆಲ್ಲರೂ ಬ್ಲ್ಯಾಕ್ ಕಾನ್ಸ್ಪಿರಸಿಸ್ ಅಂತ ಜನ ಹಿಂದೆ ಇಡ್ತಾ ಇದ್ದಾರೆ. ಆದ್ರೂ ಸಹ ನಾವು ಎಲ್ಲರೂ ಕೂಡ ಒಂದು ಬಾರಿ ಕೇಳಿದ್ದೀವಿ. ಆ ಕೇಳಿರುವಂಥದ್ದು ಏನು ಅಂತ ಕೊನೆಯಲ್ಲಿ ಹೇಳ್ತೇನೆ. ಅದು ನಾವು ಪ್ರಾಕ್ಟಿಕಲ್ ಆಗಿ ಅದು ಸರಿನೇ ನಮ್ಮ ದೇಶದಲ್ಲಿ ಅಂತ ನಾವು ಅದಕ್ಕೆ ಸಾಬೀತುಪಡಿಸ್ಬೇಕು. ಸತ್ಯ ಅದೇನಂತ ನಾವು ಅದು ಸಾಬೀತುಪಡಿಸ್ಬೇಕು ಅಂತ. ಅದು ಏನು ನಾವು ಕೇಳಿದ್ದು ಅಂತ ಹೇಳಿದ್ರೆ, ಮಿಲೆ ಸುರ್ ಮೇರಾ ತುಮ್ಹಾರ ತೋ ಸುರ್ ತನೆ ಹಮಾರ. ಇದು ನಾವು ಹೇಳಿದೀವಿ ಬೇರೆ ಬೇರೆಯ ಸುರ ಸಂಗಮದಲ್ಲಿ. ಅದು ನಿಜವಾಗೂ ಕೂಡ ನಾವು ಆ ಹತ್ರ ಮಾಡಬೇಕು ಅಂತ ಉರ್ದುನಲ್ಲಿ ಓದ್ತೇನೆ. शीर्षिके उम्मीद, रिश्ते मोहब्बतों के नाते इंसानियत के सदा सच्चे रहेंगे. रिश्ते मोहब्बतों के नाते इंसानियत के सदा सच्चे रहेंगे. नफरतों के सौदागर हर बार जीत कर बाजी अपनी वो हारे हैं, हारते रहेंगे. दरार रिश्तों में अब हो न पाएगी, दरार रिश्तों में अब हो न पाएगी. तासुब, तंग नजरी, भेदभाव, ये काले दाग हमारे रोशन उजालों के खूंगर हैं. ये हमारे रोशन उजालों के खूंगर हैं. ये सब हम न सहेंगे. ऐसा माहौल जहाँ सुकून, ऐसा माहौल जहाँ सुकून शांति हो हर सू. बिखरे रंगों में हमारा एक रंग हो, बिखरे रंगों में हमारा एक रंग हो. यकजहती, यगानगत, हम महंगी का बोल बाला हो. बांटने हमें तोड़ने की वो सारी काली साजिशें अब क्यों ना भस्म हो जाएं, अब क्यों ना भस्म होंगी. जब हम सब ये बनकर दिखाएं, ये कर दिखाएं. मिले सुर मेरा तुम्हारा तो सुर बने हमारा.